ನೋಡಿ ನನ್ನ ಮಗಳು ಎಷ್ಟು ಮುದ್ದಾಗಿ ಆಟ ಆಡ್ಕೊಂಡಿದ್ದೆ ಅಮ್ಮ ಜೊತೆ. ನಾನು ಕೂಡ ಚಿಕ್ಕದಲ್ಲಿದ್ದಾಗ ಇದೇ ಥರ ಆಟ ಆಡ್ಕೊಂಡಿದ್ದೆ. ಈಗ ನನ್ನ ಬಾಲ್ಯ ಜೀವನ ಎಲ್ಲ ನೆನಪಿಗೆ ಬರ್ತಾ ಇದೆ. ಹಾಗೆ ನಮ್ಮ ಮಕ್ಕಳು ಕೂಡ ಆ ನಿಷ್ಕಲ್ಮಶವಾದ ಮನಸ್ಸಿಂದ ಈ ಪ್ರಪಂಚದ ಅರಿವೇ ಇಲ್ಲದ ಹಾಗೆ ಹೌದ್ರು ಲೋಕದಲ್ಲ ಅವೇ ಆಟ ಆಡ್ತದೆ. ಏನು ಮಾಡ್ತಾ ಇದ್ರಿ ಮಗಳು? ಪುತ್ತನಿ ನೀವು ಶಾನ ಮಾಡಿಸ್ಕೊತಿದ್ರಿ, ಅಕ್ಕ ಮಾಡಿಸ್ತಾ ಇದ್ರಿ ಶಾನ ನೀವು ಕೋಲ್ಡ್ ವಾಟರ್ ಕುಡ್ದು ಕೋಲ್ಡ್ ಆಗಿ ಹೋಗಿದೆ ಅಲ್ಲ. ಹೊಡಿಬಾರ್ದು ಪುಟ್ಟಮ್ಮ. ಇಲ್ಲಿಗೆ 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 ಯಾಕೆ ತಗೊಂಡ್ಬರ್ಬೇಕು? ಏ ಪುಟ್ಟಣ್ಣಿ ಬರೀ ಬೇಡ ಕೆಲಸ ಮಾಡ್ತೀವಿ ನೀನು. ಇಲ್ಲಿಗೆ ಯಾಕೆ ತಗೊಂಡ್ಬರ್ಬೇಕು ಪುಟ್ಟಣ್ಣಿ? ತಗೊಂಡೋಗಿ ತಗೊಂಡೋಗಿ ಇಡೋಗಿ ತಗೊಂಡೋಗಿ. ನನ್ನ ಮಗಳು ತಗೊಂಡು ತಗೊಂಡು ಹೋಗಿ ಇಡ್ತಾ ಇದೆ. ಇದು ತಗೊಬಂದು ತಗೊಬಂದು ಬಿಡ್ತಾ ಇದೆ. ಸಣ್ಣ ಬಾಯಲ್ಲಿ ದೊಡ್ಡ ದೊಡ್ಡ ಮ್ಯಾಟೆಲ್ಲ ತಗೊಂಡ್ಬರುತ್ತೆ ನೋಡೋಕೆ ಚಂದ. ನೋ ನೋ, ಕಿತ್ತಾಕ್ಬಾರ್ದು, ಹಲ್ಲು ಕಿತ್ತೋಗುತ್ತೆ. ಮೋತು ನೋಡಿ, ಹಿಂಗೆ ಮ್ಯಾಟ್ ಹೇಳ್ಕೊಬಂದು ಕಿಚನಲ್ಲಿ ನನ್ನ ಕಾಲು ಕಾಲಿಗೆಲ್ಲ ಸಿಗಾಕೊಂತೀವಿ. ಮ್ಯಾಟ್ ಹೇಳ್ಕೊಬಂದು ಹಿಂಗೆ ಬಿದ್ದು ಒದ್ದಾಡೋದು. ನೋಡಿ ನಮ್ಮ ನಮ್ಮ ಅದೇ ಒಂದು ಬಸವಣ್ಣ ಬರ್ತಾರಲ್ವ ಮನೆ ಹತ್ರಕ್ಕೆಲ್ಲ, ಹಸು ಹೊಡ್ಕೊಂಡು ಅವ್ರು ಬಂದಿದ್ದಾರೆ. ಅವ್ರು ಬಂದಾಗೆಲ್ಲ ನನ್ನ ಮಗಳಿಗೆ ತುಂಬ ಖುಷಿ. ಅಮ್ಮಮ್ಮ ಏನಾದ್ರು ಕೊಡುಮ ಅವ್ರು ಬಂದಿದ್ದಾರೆ, ಅವ್ರು ಬಂದಿದ್ದಾರೆ. ಏನ ಬಾಳೆಹಣ್ಣಿಲ್ಲ ಮಗಳೇ, ಅವ್ರು ಹೋದ್ರು ಅನ್ಸುತ್ ನೋಡು. ಯಾರು ಅವರು? ಇದು ಲಿಂಗದಲ್ಲಿ ಒಂದು ಹಸು ಇರುತ್ತಲ್ಲ, ಹಸು ಹೆಸರೇನು? ಬಸವಣ್ಣ. ಬಸವಣ್ಣ ಬರ್ತಾರೆ, ಅವ್ರ ಹದಿನೈದು ದಿನಕ್ಕೊಂದ್ಸರಿ ಬರ್ತಾರೆ ಬಸವಣ್ಣವ್ರು. ನನ್ನ ಮಗಳು ಹೇಗೆ ಅಡುತ್ತೆ ಗೊತ್ತಾ? ಅಮ್ಮ ಅಮ್ಮ ಅವ್ರು ಬಂದರು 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 ಬಂದು ಮಗನ ಏನಾದ್ರು ಕೊಡೋಣ ಅಂತ ಹೇಳ್ತಾ ಇರುತ್ತೆ. ಅಮ್ಮ ಕೊಡಿ, ಅದನ್ನ ಏನು ಕೊಡಲಿ? ಬರ್ತೀನಿ ಅವರಿಗೆ. ಹ್ಞೂ ತಡಿ, ಒಂದು ಕೊಡಿ ಕೊಡಿ. ಈ ಹೋಗು ನೀನು ಬೇಗ, ಗೇಟ್ ತೆಗಿಬಾರ್ದು, ಗೇಟಿಂದನೇ ಕೊಡಬೇಕು. ಇಲ್ಲ ಇಲ್ಲ ಹೋಗು. ಯಾಕೆ ಮಗಳು? ಇಲ್ಲ ಮಗಳೇ, ನಾವು ಮೇಲಿರೋದ್ರಿಂದ ಕೆಳಗಿಳಿದು ಹೋಗೋದ್ರೊಳಗೆ ಲೇಟ್ ಆಗುತ್ತೆ, ನಾ ಏನು ಮಾಡಲಿ? ಪಾಪ ನನ್ನ ಮಗಳು ಇದು ಸೆಕೆಂಡ್ ಟೈಮು ಪಾಪ ಕೊಡಬೇಕು ಅಂತ ಹೋಗ್ತಿದ್ದೆ. ಅವ್ರು ಬೇಕು ತುಂಬ ದೂರ ನೋಡಿ, ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಕೊಟ್ಬಿಡ್ಬಾ ಅಂದರೆ ಅಳುತ್ತೆ. ಬಿಡು ಮಗಳೇ, ನೆಕ್ಸ್ಟ್ ಟೈಮ್ ಬಂದಾಗ ಅವ್ರಿಗೆ ಹೇಳು ಗೇಟ್ ಹತ್ರ ಇಲ್ಲೇ ನಿಂತ್ಕೊಂಡಿರಿ, ನಮ್ಮಮ್ಮನ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲೇ ನಿಲ್ಲಿಸ್ಬಿಡ್ಬಾ ಆಯಿತಾ? ವಾಕ ನೀನು ಓಡೋಗ್ಬೇಕು, ಅದಕ್ಕೆ ನೀನು ಫಾಸ್ಟ್ ಇಲ್ಲ. ಅವ್ರು ಅಲ್ಲಿ ನಿಂತಿದ್ದಾರೆ ನೋಡು ಅಲ್ಲಿ. ಬಾ ಈಗ ಹೋಗ, ಈಗ ಅಣ್ಣನ ಜೊತೆ ಹೋಗಿ ಕೊಟ್ಬಿಡ್ಬ. ಅಣ್ಣ ಎದ್ದಿದ್ದೀನಿ ತಡಿ ಅಲ್ಲಿ. ಹ್ಞೂ ಸೆಕೆಂಡ್ ಟೈಮ್ ಹೋಗ್ತಿರೋದು ಅದು. ಕೊಟ್ಟಿಯವಾ ಮಗಳು? ಖುಷಿ ಆಯ್ತವ ಕೊಟ್ಟು ಬಂದಿದ್ದ? ಯಾಕೆ ನಿನಗೆ ಅಂತಾನೆ ಪಾಪ ಮತ್ತೆ ದೇವ್ರ ನೋಡು ಬಸವಣ್ಣ, ನಿಂಗೆ ಅಂತಾನೆ ಬಂದಂಟೆ. ನೀನು ಅಳ್ತಿದ್ದೆ ಅಂತಾನೆ ಬಂಗಾರಿ. ಅಲ್ಲ ನೋಡು ಈಗ ದೇವರು ನೀನು ಅಳ್ತಿದ್ದಲ್ಲ ಅಂತಾನೆ ಬಸವಣ್ಣ ಮತ್ತೆ ನಿನ್ನ ಹತ್ರಕ್ಕೆ ಬಂದಿದ್ದ ಖುಷಿಗೆ. ಗೊತ್ತಾ ಬಸವಣ್ಣಂಗೆ ನೀನು ಅಂದ್ರೆ ತುಂಬ ಇಷ್ಟ. ಹೋಗಲು ಹೇಳ್ತಾರ ಬನ್ನಿ. ಏನು ಮಗಳು? ಎಲ್ಲರಿಗೂ ಇಷ್ಟ, ಅದಕ್ಕೆ ದೇವರೇ ನೋಡು. ಮತ್ತೆ ನಿನ್ನ ಹತ್ರ ಬಂದಿಲ್ವಾ ಅದು ಬಸವಣ್ಣ? ಅದು ಮಾಮಿ ಮಗಳೇ ಅಳ್ತಾ ಇದೆ ನನಗೋಸ್ಕರ ಒಂದು ಮಗು ಅಂತ ಅದು ಮತ್ತೆ ವಾಪಸ್ ಬಂತು. ಇಲ್ಲಾಂದ್ರೆ ಹಾಗೆ ಹೋಗ್ತಿತ್ತು ನಾ ರೋಡಲ್ಲಿ, ಯಾವತ್ತಾದ್ರೂ ಮತ್ತೆ ವಾಪಸ್ ಬಂದಿತ್ತು ಅದು. ನೀ ಅಳ್ತಿದ್ದೆ ಅಂತ ಬಂತು, ದುಃಖ ಮಾಡ್ಕೊಂಡಿದ್ದಲ್ಲ ಅಂತ. ನೆಕ್ಸ್ಟ್ ಟೈಮು ಬಂದಾಗ
ಇಲ್ಲೇ ನಿಂತ್ಕೊಂಡಿರಿ, ನಾನು ಅಮ್ಮನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಬರಬೇಕು. ನೀನು ದಿಢೀರಂತ ಓಡ್ ಬಂದ್ರೆ ಅವ್ರಿಗೇನು ಬಂದು ಗೊತ್ತಾಗುತ್ತಾ? ಇವತ್ತು ನಮ್ಮನೆ ಬಸವಣ್ಣ ಅವ್ರು ಬರ್ತಾ ಇರ್ತಾರೆ, ಅಂದರೆ ಹಸು ಕರ್ಕೊಂಡು ಬರ್ತಾರಲ್ಲ, ಅವ್ರು ಬರ್ತಿರ್ತಾರೆ. ನನ್ನ ಮಗಳು ಯಾವಾಗಲೂ ನೋಡುತ್ತೆ, ಅದು ಬಂದು ವಾಪಸ್ ಬಂದು ನನ್ನ ಹತ್ರ ಏನಾದರೂ ತಗೊಂಡು ಹೋಗೋದ್ರೊಳಗು ಅವರು ವಾಪಸ್ ಹೋಗಿರ್ತಾರೆ. ನಾವು ಥರ್ಡ್ ಫ್ಲೋರಲ್ಲಿ ಇರೋದು, ಹಾಗಾಗಿ ಇವತ್ತು ಎರಡು ಸರಿ ಹಾಗೆ ಕೊಟ್ಟು ಬರೋಕ್ಕಿಂತ ಹೋದಾಗ ಅವ್ರು ಮಿಸ್ ಆಗಿ ಹೋಗ್ಬಿಟ್ಟಿದ್ರು. ಈ ಸರಿ ನನ್ನ ಮಗಳು ಅಳ್ತಾ ಇದ್ದಿದ್ದು ನೋಡಿ ಅದಕ್ಕೆ ಖುಷಿ ಆಯ್ತೇನೋ, ಹಾಗಾಗಿ ಮತ್ತೆ ವಾಪಸ್ ಬಂದು, ಅವ್ರಿಗೆ ಗೊತ್ತಿಲ್ಲ ಸುಮ್ಮನೆ ವಾಪಸ್ ಬಂದರು ಮತ್ತೆ ತಗೊಂಡು ಹೋದರು. ಇವತ್ತು ನಮ್ಮ ಚೋಟುನು ಬೇಗ ಇದ್ದು ಹೋಗ್ಬಿಟ್ಟಿದ್ರು ಅವ್ರು ಒಂದು ಸರಿ ಓಡೋಗಿ ಇಬ್ಬರು ಅಣ್ಣ ತಂಗಿ ಹೋಗಿ ಕೊಟ್ಬಿಟ್ಟು ಬಂದಿದ್ದಾರೆ, ಹಾಗಾಗಿ ಖುಷಿ. ಆದರೂ ನನ್ನ ಮಗಳಿಗೆ ಬೇಜಾರು ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಇಡ್ಲಿ ಮತ್ತೆ ಸಾಗು ಉಜ್ಜಿ ಉಜ್ಜಿ ಇದೆ. ಬರೀ ಊರತ್ತು ಟಿ ವಿ ಫೋನು ಟಿ ವಿ ಫೋನು. ನಮ್ಮ ಚೋಟಿಗೆ ಹೆಂಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಇಲ್ಲಿಗೆ ಬಂದು. ಹಾಗಾಗಿ ಇದೊಂದು ರಗ್ ವಾಷಿಂಗ್ ಮಿಷಿನ್ಗೆ ಆಗಲ್ಲ, ಸೊ ಹಾಗಾಗಿ ಉಜ್ಜಬೇಕಾಗಿತ್ತ. ಹಾಗಾಗಿ ಬಿಸಿಲಿತ್ತಲ್ಲ ಚೆನ್ನಾಗಿ ಹಂಗೆ ಉಜ್ಜೋ ಚುಪ್ಪೆ ನೋಡಲ್ಲ ಅಲ್ಲಿ ಹಾಕಿ ಎದಕ್ಕೆ ಹೋಗೋದವಳನ್ನ ಅಷ್ಟು ಬಿಟ್ಬಿಟ್ಟು ಅಲ್ಲ, ಅವಳು ಅಡಿನೇ ಹೋಗ್ಬೇಕು ನೀನು ಆಚೆ ಉಜ್ಜು. ಹಾಗಾಗಿ ಊರಿಗೆ ಹೋಗುವಾಗ ತಗೊಂಡೋಗಿ ಮಾಡಿಸ್ಕೊಂಬರೋಣ ಅಂದರೆ ಮರ್ತು ಹೋಗೋದು, ಹಾಗಾಗಿ ಇಲ್ಲೇ ವಾಶ್ ಮಾಡೋಣ ಅಂತ ಆಗಲಿ. ಇವತ್ತು ನನ್ನ ಮಗ ಹೆಲ್ಪ್ ಮಾಡ್ತಾ ಇದ್ದೇನೆ, ಇವತ್ತು ನಮ್ಮ ಮನೆ ಮಕ್ಕಳು ಇಬ್ಬರು ಹೆಲ್ಪ್ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ರೆಸ್ಟ್ ಬೇಕಂತೆ ನಾಳೆ, ಯಾಕಂದರೆ ಒಂದು ಸ್ವಲ್ಪ ಕೈ ನೋವು ಬರುತ್ತೆ ಅಂದೆ. ಅದಕ್ಕೆ ಇಬ್ಬರು ಏನು ಸ್ಕೆಚ್ ಆಗ್ತಿದ್ದಾರೆ. ನಾಳೆ ರಜಾ ಹಾಕಬೇಕಂತೆ, ಎಲ್ಲಿಗೆ ಅಂತ ಕೇಳಿದರೆ ನನ್ನ ಮಗಳು ಓರಿಯನ್ ಮಾಲ್ಗೆ ಹೋಗ್ಬೇಕಂತೆ. ಇದು ಆಂಟಿಯವರು ನೋಡೋಂಥ ವಿಡಿಯೋ ಅಂತೆ ನನ್ನ ಮಗಳು ಹೇಳ್ತಾ ಇದೆ. ನೋಡಿ ಹೋಗ್ಬಿಡಿ, ಕೆಳಗೆ ಹೋಗ್ಬಿಡಿ ನೋಡಿ. ನಾನು ಒಳಗೆ ಬರ್ತಿದ್ದಂಗೆ ಅವರಿಬ್ರು ಕಳ್ಕಳಂಗೆ ಆಡೋದ, ಉಜ್ಜರು ಅಂತ ಬಿಟ್ಟರೆ ಆಟ ಆಡ್ತಾ ಇದ್ದಾರೆ. ಉಜ್ತಿದ್ಯಾ ಚುಪ್ಪಿ? ಇದು ಉಜ್ಜ ಸ್ಟೈಲ್ ನೋಡಿ, ಈಗ ಅನ್ನಿಸ್ತಿದೆ ಅದು ಇಷ್ಟು ಇಷ್ಟು ದಿನ ಗಲೀಜಾಗಿರಲಿಲ್ಲ, ಅದು ಈಗ ಗಲೀಜಾಗ್ತಿದೆ ಅಂತ. ನಮ್ಮ ಚೋಟು ಉಜ್ಜ ಸ್ಟೈಲ್ ಇದು, ನಮ್ಮ ಚೋಟು ಕಿಟ್ಲೇ ಇಲ್ಲ. ನೋಡಿ ಪಾಪ ಹುಡುಗರು ಆಟ, ಹುಡುಗರು ಆಟ ಅಂದರೆ ಇದು ಅನಿಸುತ್ತೆ. ಯಾಕೋ ಚುಪ್ಪಿ? ನಮ್ಮ ಪುತಾನಿ ಅವರು ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಅಕ್ಕ ಅನ್ನ ಉಜ್ಜಿದ್ನ. ಹಾಂ, ಬ್ಲಾಂಕೆಟ್ ಎಲ್ಲ ವಾಶ್ ಆಯಿತು, ಜೊತೆಗೆ ನಾನು ಕೂಡ ಸೇರ್ಕೊಂಡಿದ್ದೆ, ಅದು ವಿಡಿಯೋದಲ್ಲಿ ಆಗಿಲ್ಲ ಅಷ್ಟೇ. ಪಿಜ್ಜಾ ತರಿಸ್ಕೊಡು ಚಿಕ್ಕಿ, ಅಲ್ಲ ಪಿಜ್ಜಾ ತಿನ್ನೋಣ ಸಂಜೆ ಅಂತ ಹೇಳಿದರು, ಸೊ ಹಾಗಾಗಿ ಪಿಜ್ಜಾ ತಿನ್ನೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಂ ಶಿ, ಸರಿ ನಿಂತ್ಕೋ. ಈಗ ಎಲ್ಲಿ ಹೋಗ್ತಿದ್ವಿ ಚುಪ್ಪಿ? ನಾವೀಗ ಡಾಮಿನೋಸ್ ಪಿಜ್ಜಾ ಮತ್ತು ನೈಡು ಹೋಟಲಿಗೆ ಹೋಗ್ತಿದ್ವಿ. ಹಾಂ, ನೈಡು ಹೋಟಲ್, ನೈಡು ಹೋಟಲ್ ಮತ್ತು ಪಿಜ್ಜಾ ತಿನ್ನೋಕ್ಕೆ ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ನೋಡಿ ನನ್ನ ಬಟ್ಟೆ, ನನ್ನ ಹೃದಯ. ಅದೆಲ್ಲ ಯಾಕೆ ಹೇಳ್ತೀರಿ ಯೂಟ್ಯೂಬ್ಗೆ? ಹಿಂದೆ ಹೋಗು. ಅದೆಲ್ಲ ಹಾಕ್ಬೇಕು, ಎಲ್ಲರಿಗೂ ಕೈ ಕಾಲು ಎಲ್ಲ ಇರಲ್ವ, ಮುಗು ಮುಸುಡಿಲ್ಲ. ನಿಮ್ಮ ತಂಗಿಯವರು ಇಲ್ಲಿ ಬನ್ನಿ ಮೇಡಮ್ ಈಚೆ. ಓ, ನೀವೆಲ್ಲ ಹೊರಟಿದ್ದೀವಿ ಮೇಡಮ್. ಹಾಂ ನೋಡಿ, ಇವರು ಜೊತೆಲಿ ಹೊರಟಿದ್ದಾರೆ ನೋಡಿ. ಟ್ರೈನ್ ಬಂತು, ಹಂಗಾಗಿ ರಾತ್ರಿ ಟೈಮ್ ಓಡೋಗಿ ಇಲ್ಲಿ ನಿಂತ್ಕೊಳ್ಳುತ್ತೆ. ಸಾಕು ಚುಪ್ಪಿ, ಬಾ ಮತ್ತೆ ಅಲ್ಲೊಂದ್ಸರಿ ಇಲ್ಲೊಂದ್ಸರಿ ನೋಡ್ಬೇಡ. ಇಲ್ಲ ಬಾಯಲ್ಲಿ ರೀಲ್ಸ್ ಮಾಡೋಕ್ಕಲ್ಲ, ನಿನ್ನ ಬಗ್ಗೆ ಸ್ವಲ್ಪ ಹೇಳಬೇಕು. ಇವತ್ತು ನಾವು ಪಿಜ್ಜಾ ತಿನ್ನಕ್ಕೆ ಹೋಗ್ತಾ ಇದ್ದೀವಿ, ನಾಯ್ಡು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ನಿನ್ನೆ ಅಷ್ಟೇ ತಿನ್ಕೊಬಂದಿದ್ದು, ಆದರೂ ಹೋಗ್ತಾ ಇದ್ದೀವಿ ಯಾಕೆ? ಅದು ಅಲ್ಲದೆ ನಿನ್ನೆ, ಸಾರಿ ಮೊನ್ನೆ ಹೋಗಿದ್ದು ನಾಯ್ಡು ಹೋಟೆಲ್ಗೆ, ಮತ್ತು ಇವತ್ತು ನಿನ್ನೆ ಲೂಲು ಮಾಲ್ಗೆ ಹೋಗಿದ್ದು, ಇವತ್ತು ನಾಯ್ಡು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಇವನು ಬಿಡೋ ತುಂಬ್ತೀಯ ಮಾಸ್ಕ್ ಕೊಡ್ನಲ್ಲಿ ಮಾಸ್ಕ್ ಇಲ್ಲಿದೆ ಕೊಡು. ಈ ಸಾಹೇಬರಿಗೆ ಮನೆ ಊಟ ಸೇರಲ್ಲ, ಸುಮ್ಮನೆ ಇರಬೇಕು ಒಂದು ನಿಮಿಷ. ಹಾಂ, ನನ್ನ ಮಗಳು ಹೇಳ್ತಿದ್ದಳು ಬೀದಿ ಊಟ ಸೇರುತ್ತಂತೆ. ಹಾಂ, ಏನು ಗೊತ್ತಾ, ದಿನಕ್ಕೆ ಒಂದು 4-5 ಜ್ಯೂಸ್ ಬೇಕು. ಯಾವ ಜ್ಯೂಸು ಚುಪ್ಪಿ? ಮೌಂಟೇನ್ ಡ್ಯೂ. ಹಾಂ, ಮೌಂಟೇನ್ ಡ್ಯೂ. ಹಾಂ, ಆ ಜ್ಯೂಸ್ ಬೇಕು ನನಗೆ. ಸಾಕಾಗೋಯ್ತು, ಕೊಡಿಸಿ ಕೊಡಿಸಿ ಕೊಡಿಸಿ. ಕೊಡಿಸೋ ದೊಡ್ಡ ವಿಷಯ ಅಲ್ಲ, ಅಟ್ಲೀಸ್ಟ್ ಅವನು ಒಳ್ಳೊಳ್ಳೆ ಫುಡ್ ತಿಂದರೆ, ಅಟ್ಲೀಸ್ಟ್ ಮನೇಲಿ ಮನೇಲಿ ಮಾಡೋ ಅಂಥ ವೆಜಿಟೇಬಲ್ಸು, ಮನೇಲಿ ಮಾಡೋ ಅಂಥ ಅಡುಗೆಗಳು ತಿಂದರೆ ಅಟ್ಲೀಸ್ಟ್ ಅವನ್ನ ಖುಷಿ ಖುಷಿಯಿಂದ ನಂಗೆ ಕೊಡಿಸ್ಬೋದು. ಆದರೆ ಅವನು ಏನು ಅಂದರೆ ಟೊಮೊಟೊ ತಿನ್ನಲ್ಲ, ತರಕಾರಿ ತಿನ್ನಲ್ಲ, ಖಾರ ತಿನ್ನಲ್ಲ. ನನಗೆ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಆದರೆ ಪಾಪ ಒಂದು 10-15 ದಿನ ಇರುತ್ತಲ್ಲ, ಮತ್ತು ಬೇಜಾರು ಮಾಡೋದು ಬೇಡ ಅಂತೇಳಿ. ಆಮೇಲೆ ಯಾವಾಗಲೂ ಕೋಪ ಮಾಡ್ಕೊತೇನೆ, ಸುಮ್ಮನೆ ಇರೋ ಚುಪ್ಪಿ ಯಾಕೆ ಹಂಗೆ ಹಾಕ್ಕೊಂಡ್ರೆ ಸಾಕು,
ಅದಕ್ಕೂ ಕೋಪ ಮಾಡಿ ಕೂತ್ಕೊತೇನೆ, ಮತ್ತು ಬೇಜಾರು ಮಾಡ್ಕೊತೇನೆ. ಅವನಿಗೆ ಬೇಜಾರು ಮಾಡ್ಕೊಂಡ್ರೆ ಅವ್ನು ಹೋದ್ಮೇಲೆ ಆಮೇಲೆ ನಾನು ಇನ್ನೊಂದು ತಿಂಗಳು ಕೊರಗಬೇಕಾಗುತ್ತೆ. ಹಾಗಾಗಿ ಇವತ್ತು ನಮ್ಮ ಅಕ್ಕ ಫೋನ್ ಮಾಡಿ ಬೈದಿದ್ದಾಳು, ಅವನಿಗೆ ಏನೇನೋ ಕೊಡಿಸ್ಬೇಡ ನೀನು ಅಂತ. ನಾನು ಏನೇನೋ ಕೊಡಿಸ್ತಿಲ್ಲ, ಬಟ್ ಈಗ ಸೆಕೆ ಟೈಮಲ್ಲೋ ಜ್ಯೂಸ್ ಕೇಳುತ್ತೆ, ಜ್ಯೂಸ್ ಒಂದು ಕುಡಿಸ್ತಿದ್ದೀನಿ, ಅದು ಬೈಕ ಬೈಕ ಕುಡಿಸ್ತೀನಿ, ಅದಕ್ಕೆ ನನ್ನ ಜೊತೆ ಕೋಪ ಮಾಡ್ಕೊತೇನೆ ಅವಾಗವಾಗ. ಮತ್ತು ನಮ್ಮ ಚಿಕ್ಕವ್ವ ನನ್ನ ಮಗಳದು ಇಷ್ಟು ರಿಸ್ಕಿಯೇ ಇಲ್ಲ, ನಾನು ನಮ್ಮ ಚುರುಟ್ಟು ನೋಡ್ಕೋಬೋದು ಅಂತ ದೊಡ್ಡದಾಗಿ ಹೇಳಿ ಕರ್ಕೊಬಂದಿದ್ದೆ. ನಮ್ಮ ಅಕ್ಕ ಹೇಳಿದ್ಲು ಇವನು ಚಿಕ್ಕವನಕ್ಕಿಂತ ರಿಸ್ಕ್ ಕೊಡ್ತಾನೆ ಬೇಡ ಅಂತ. ಇಲ್ಲ ಇಲ್ಲ ಇವನು ಹಂಗಿಲ್ಲ ಅಂತ ಕರ್ಕೊಬಂದ್ರೆ ನಂಗೆ ಇವಾಗ ಗೊತ್ತಾಯಿತು. ಒಂದು ಬೆಳಗ್ಗೆ ತಿಂಡಿವಾಗ ತಿಂಡಿ ತಿನ್ನುವಾಗ ಏನಾರು ಪಲ್ಯ ಮಾಡಿದ್ರೆ ಪಾಸ್ತಾ ಮಾಡಿಕೊಟ್ಟೆ, ಅದು ಖಾರ ಟೊಮೊಟೊ ಹಾಕಿದ್ಯಂತ. ಇಲ್ಲ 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 ಇಲ್ಲ, ಇವತ್ತು ಪಾಸ್ತಾ ಒಂದು ತಿಂದ ಅಷ್ಟೇ ನೀಟಾಗಿ. ನಮ್ಮನೆಗೆ ಬಂದು 4-5 days ಆಯಿತು. ಪುಳಿಯೋಗರೆ ಒಂದಿನ ನೀಟಾಗಿ ತಿಂದಿದ್ದೇನೆ. ಫ್ರೈಡ್ ರೈಸ್, 2 fried rice, ಒಟ್ಟು 4 ಅದೇ ಕುತ್ಕ. ಆದರೆ ತರಕಾರಿ ತಿನ್ನಲ್ಲ, ಬರೀ ರೈಸಿಗೆ ಏನಾದರೂ ರುಚಿ ಆಗಂಗೆ ಹಾಕೊಟ್ರೆ ಮಾತ್ರ ಇವ್ನು ತಿನ್ನೋದು. ಹಾಳು ಮೂಳು, ಬರೀ ಹಾಳು ಮೂಳು ತಿನ್ನೋದು. ಯಾಕಂದ್ರೆ ಅವು ಕೊಡಿಸಿರೋದು ಕಡಿಮೆ ಆಗಿರೋದ್ರಿಂದ, ಕೊಡಿಸೋದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದನೇ ಅವು ಆಸೆ ಜಾಸ್ತಿ ಆಗಿರೋದು. ನೀವೆಲ್ಲ ಅನ್ಕೋಬೋದು ಕೊಡಿಸಿ ಕೊಡಿಸಿ ಅಭ್ಯಾಸ ಮಾಡಿಸಿದ್ದೀರಾ ಅಂತ. ಇಲ್ಲ, ಕೊಡಿಸಿರೋದು ಕಡಿಮೆ ಆಗಿರೋದಕ್ಕೇ ಸ್ವಲ್ಪ ಅವೆಲ್ಲ ನೋಡಿದ್ರೆ ಆಸೆ ಮಾಡ್ಕೊಳ್ಳೋದು ಇವರು. ನನ್ನ ಮಗಳು ಮತ್ತು ಚಿಕ್ಕವ ಹೇಗೆ ಅಂದರೆ ಅವ್ರಿಗೆ ಇಷ್ಟು ಕಷ್ಟ ಆಗ್ತಿರಲಿಲ್ಲ, ನಂಗೆ ಗೊತ್ತಿಲ್ಲ ನಮ್ಮ ಚೌಟದ ಇಷ್ಟು ಕಷ್ಟ ಅಂತ. ನನ್ನ ಮಗಳಂಗೆ ನಾನು ಏನು ಕೊಟ್ಟರು ತಿನ್ನುತ್ತೆ, ಅದು ಹಣ್ಣುಗಳಾಗಲಿ ತರಕಾರಿಗಳಾಗಲಿ ನಾನು ಏನು ಕೊಟ್ಟರು ಅದು ಬೇಡಮ್ಮ ಇದು ಬೇಡ ಅನ್ನಲ್ಲ, ಖಾರ ಆದರೂ ಒಂಚೂರು ನೀರು ಕುಡ್ಕೋ ಕುಡ್ಕೋ ತಿನ್ನುತ್ತೆ ನಿಧಾನ ಅನ್ನೋದು ಬಿಟ್ಟರೆ. ನಮ್ಮ ಚಿಕ್ಕವ ಹೇಗೆ ಅಂದರೆ ಹಾಳು ಮುಳು ತಿನ್ನುತ್ತೆ, ಅಂದರೆ ಯಾವಾಗಲೂ ಅವಳಿಗೆ ಬಿಸ್ಕೆಟ್ ಇರಬೇಕು, ಮಿಕ್ಸರ್ ಇರಬೇಕು ಅಥವಾ ಚಿಪ್ಸ್ ಇರಬೇಕು, ಎಲ್ಲ ಇರಬೇಕು. ಅದ್ರ ಜೊತೆಗೆ ಹಣ್ಣು ಕೊಟ್ಟರು ಮಾತ್ರ ಅಷ್ಟೇ ಖುಷಿ ಖುಷಿಲಿ, ಹಣ್ಣು ಕೊಟ್ಟರು ಅಷ್ಟೇ, ಹಾಲು ಕೊಟ್ಟರು ಅಷ್ಟೇ, 5 ನಿಮಿಷಕ್ಕೆ ಮುಗಿಸ್ಬಿಡುತ್ತೆ. ಯಾರು ಫಸ್ಟ್ ಅಂದರೆ ಸಾಕು, ಖುಷಿ ಖುಷಿಲಿ ಕುಡಿಯುತ್ತೆ. ಒಳ್ಳೆದಿನ ಅಷ್ಟೇ, ಕೆಟ್ಟದನ್ನು ಅಷ್ಟೇ, ಅಷ್ಟೇ ಖುಷಿ ಖುಷಿ ತಿನ್ನುತ್ತೆ. ಆದರೆ ಇವನು ಇದನ್ನೆಲ್ಲ ಫುಲ್ ಹೋಪ್ಲೆಸ್ಸು, ಒಳ್ಳೆದಂತೂ ಅಳ್ತಾ ಅಳ್ತಾನೇ ತಿನ್ನೋದು, ಅದನ್ನು ತಿನ್ನಲ್ಲ. ಅಳ್ತಾ ಅಳ್ತಾ ತಿಂತೇನೆ, ಅದು ಕೊಡ್ಸೋಕ್ಕೆ ನಾನು ಅದಕ್ಕೆ ಇರೋದ ಒಂದು ವಾರದಲ್ಲಿ 6 ಹಿಂಸೆ ಕೊಡೋಕ್ಕೂ ನನಗೆ ಬೇಜಾರಾಗ್ತಿದೆ. ಹಾಗಾಗಿ ಬರೀ ಬೇಡದೆ ತಿಂತಿದ್ದೇನೆ, ನನಗೆ ತುಂಬ ಬೇಜಾರಾಗಿದೆ. 10 ದಿನಕ್ಕೆ ಅಂತ ಕರ್ಕೊಬಂದಿದ್ದೆ, ಇಲ್ಲ ನಾಳೆ ಸಂಜೆ ಕಳಿಸ್ಕೊಟ್ಬಿಡ್ತೀನಿ. ನನ್ನ ತಕ್ಕತ್ತಿದ್ರೆ ಕಳಿಸು ನೋಡೋಣ ಅಂತಿದ್ದೇನೆ. ಅದಕ್ಕೆ ತಿನ್ಸಲ್ಲ ಅಮ್ಮ, ನನ್ನ ಮಗಳು ನೋಡಿ. ಮನೆ ಊಟ ಸರ್ ಅಬ್ರಿ, ನಾಳೆ ಸಂಜೆ ಹೋಗ್ತಾ ಇರ್ತಾನೆ. ಚುಪ್ಪ ಕೈ ತೋರಿಸು ಮನೆ ನಿಂದು, ಆಚೆ ಕೈ ತೋರಿಸು. ದೋಸೆ ಏನಾಗಲ್ಲ ಅವನಿಗೆ, ತೋರಿಸು ಕ್ಲೀನಾಗಿ. ಹಿಂಗೆ ತೋರಿಸಿ, ಹೀಗೆ ತೋರಿಸಿ, ಎಲ್ಲ ಬೆಳೆ ತೋರಿಸು. ಅವ್ರ ಅಮ್ಮ ಈ ವಿಡಿಯೋ ನೋಡಿದ್ರೆ ಬೈತಾಳೆ. ಮನೇಲಿ ಅವನಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಮನೇಲಿ ಅವನಿಗೆ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ನನ್ನ ಮೇಕಪ್ದೆಲ್ಲ ತಗೊಂಡು ನೈಲ್ ಪಾಲಿಷ್ ಹಾಕೊಳ್ಳೋದು, ಅವಳಿಗೆ ಮೇಕಪ್ ಮಾಡೋದು, ಸ್ನಾನ ಮಾಡಿಸೋದು, ಇದೇ ಮಾಡ್ತಾ ಇದ್ದಾನೆ. ಬರೀ ಮಗಳು ಸಾಕಾ? ಬೇಕಾ? ನೀವೆಲ್ಲ ಅನ್ಕೊಂತೀರಾ ನಾವು ಇದೆಲ್ಲ ಇಂಥವ್ ಜಾಸ್ತಿ ಕೊಡಿಸ್ತೀವಿ ಅಂತ. ಇಲ್ಲ, ನೀವು ಯಾವಾಗ ವಿಡಿಯೋದಲ್ಲಿ ನೋಡಿದ್ರೆ ಅವಾಗ ಮಾತ್ರ ನನ್ನ ಮಗಳು ತಿಂದಿರೋದು. ನಾವಾದ್ರೂ ಹೊರಗಡೆ ಹೋದಾಗ ತಿಂತೀವಿ, ಬಿಟ್ಟರೆ ಅದಕ್ಕೆ ಕಡಿಮೆನೆ ಸ್ವಲ್ಪ. ಹಾಂ ನೋಡಿ, ಇಲ್ಲಿ ಕಸಕಡ್ಡಿ ಹಾಕೊಂಡು ಇವನಿಗೆ ಒಂದು ಟೊಮೊಟೊ ಈರುಳ್ಳಿ ಏನು ಕಾಣಾಗಿಲ್ಲ ಇವನಿಗೆ. ಅವನು ತಿನ್ನೋದಕ್ಕೆ ನಾವು ಊಟ ತಿಂಡಿ ಎಲ್ಲ ತಿನ್ನೋದನ್ನೇ ಬಿಡಬೇಕು, ಅಷ್ಟ್ರ ಮಟ್ಟಿಗೆ ತಿಂತಾನೆ. ಅಣ್ಣ ಅಲ್ಲಿ ಹೋಗಾಗಿದೆ, ಬನ್ನಿ ಅಲ್ಲಿ ಅಣ್ಣ. ಓಡೋಗ್ಬೇಡ, ಓಡೋಗ್ಬೇಡ, ನನ್ನ ಕೈ ಹಿಡ್ಕೋಬೇಕು ಪುಟ್ಟಮ್ಮ, ಹೊಡಿತೀನಿ. ನೋಡಿ ನಮ್ಮ ಚೋಟಿಲಿ ಒಂದು ಹಂದಿ ಓಡಾಡುತ್ತೆ, ಹಂದಿ ಮರಿಗಳು. ದಿನ ನೋಡ್ತಾ ಇದ್ದೀನಿ ಚಿಕ್ಕಿ, ನೋಡೋ ಅಣ್ಣ ಭಾರಿ ಚೆನ್ನಾಗಿರುತ್ತೆ ಅಣ್ಣ ಅಂತ. ಅದಕ್ಕೆ ಒಂದು ತಗೋಬಿಡು ಚುಪ್ಪಿ, ನಾವು ಊರಿಗೆ ಹೋಗ್ಬಿಡೋಣ ತಗೊಂಡು, ನೋಡ್ಕೊಂಡಿರೋ ಒಂದು ಹಂದಿ ಅಂತ ಹೇಳಿದ್ದೀನಿ. ಅದಕ್ಕೆ ನೋಡ್ಕೊಂತ ಇದ್ದಾನೆ. ಕತ್ಲಲ್ಲಿ ಏನ ಕಾಣಿಸುತ್ತೆ? ಈಗ ಬರುತ್ತೆ ತಡಿ, ಬಿಡು ಬಿಡು, ಅಲ್ಲೇ ಇದೆ ದೊಡ್ಡಂದಿ.
ಪಿಂಕ್ ಕಲರ್ ಅಥವಾ ಬ್ಲಾಕ್ ಯಾವ್ದಾರು ಅಂತ. ಸರಿ, ನೀನ್ ತಗೋ, ನೀನ್ ಹಿಡ್ಕೊ, ನೀನೇನ್ ಬೇಡ ಅಂತ ಹೇಳ್ತೀನಿ ನಾನು. ಅಲ್ಲ, ನೀನು ಸ್ವಲ್ಪ ಹೆಲ್ಪ್ ಮಾಡಾಯ್ತಾ? ನೀನ ತಗೊಂಡು ಓಡ್ ಬಂದ್ಬಿಡ್ಬೇಕು, ನಾನು ಓಡೋ ಗೇಟ್ ತೆಗ್ದು ಬಿಡ್ತೀನಿ. ಈಗ ನೋಡಿ, ಅಂದಿ ಕದಿಯಕ್ ಬಂದಿದ್ದೇನೆ ನೋಡಿ. ಇವತ್ತು ಅಮ್ಮನ ಕೂಡಾಕ್ಬಿಟ್ಟು ನಾನು ನಮ್ಮ ಚೋಟಿ ಇಬ್ರು ಬಾಲಾಡ್ತಾ ಇದೀವಿ. ಅದಕ್ಕೆ ನಮ್ಮ ಅಮ್ಮ ಹೇಗೆ ಆಡ್ತಾ ಇದೆ ಅಂತ, ಅದ್ರ ಬಾಲ್ ನಾವು ತಗೊಂಡಿದೀವಿ ಅಂತ. ನನ್ನ ಮಗಳು ಬಿದ್ದಾಡ್ತಾ ಇದೆ, ಅದ್ರದ್ದು ಬಾಲ್ ಇದೆ ಅದಕ್ಕೆ. ಅದು ಗೊತ್ತು ಬಿಡು, ತಗೊಂಬರುತ್ತೆ. ರೆಡಿಯಾಗಿ ನಿಂತ್ಕೊಳ್ಳೋದು. ಏಯ್ ಏಯ್, ಇಲ್ಲಿಗೆ ಈ ನಮ್ಮ ಮುದ್ದು ಮಕ್ಕಳ ಮುಗ್ಧ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.